press the bell icon on the YouTube app and never miss another update. Hello, my dear students. We shall continue from the previous session. Wave optics part 12. So, now principle of superposition of two waves. Notice condition again. I am telling you, there will be a single wavefront. What we call as a primary wavefront. On the primary wavefronts, there are so many particles which are at equidistant from the source, behave as a source of secondary wavelets. So we have taken two points, S1 and S2. They are separated by very small distance, dear students. D is taken as small separation between two sources, S1 and S2. S1 and S2 are coherent sources. Again, I am repeating. Two narrow slits, as well, two point sources from a single wavefront, or two narrow slit, eradu pinholes irbodu athwa eradu rectangular slits, narrow slits irbodu, which are at equidistant from the source. If I measure a distance S1 from S and S2 from S, this distance must be same. Separation between S1 and S2 should be very small. The waves which are generated from S1 and S2, they should move in the same direction with the same velocity as the primary wavefront. They have same amplitude, same angular frequency, having constant phase difference. Such sources are called coherent sources. And by the principle, before that, S1 and S2 waves are, they are identical. So I can take the displacement of S1, displacement Y1 of S1 source as A into sin omega t. And from S2, I can take Y2 is equal to A into sin of omega t plus phi. When these two waves overlap, they must overlap. So according to Huygens' principle, every point on the source acts as a disturbance, generate large number of secondary wavefronts. And at the region of overlapping, when they overlap, when the one is mixing on the other, there is modification in the light energy, and that phenomena we call as interference. And we are learning the theory of interference of light. Theory of interference. Dear students, we need a very essential results, formula. Complete concept wise, basic kalth padi, problems madad easy agutha. So, by the principle of superposition of waves, resultant displacement is the algebraic sum of displacement of individual waves equals to A into sine of omega t plus A into sine of omega t plus. Dear students, as we studied in our
waves classes. When we take the displacement along y axis and the particle is at a mean position, the displacement is represented by sine. If a point is on the extreme position, then the displacement is written as x equal to a into cos of omega t. The same equations you can practice taking cosine function. Means displacement is, particle is at extreme position. Taking projection of the particle along x axis. We have studied well in the first PUC waves and oscillation chapter. Now here, again terms meaning y1, y2 are the displacement of two particles. A is amplitude of each wave. Omega is angular frequency. At the time t second they are overlapping. Phi is the constant phase difference. By mathematics, trigonometry la kalthidhi. That is sin C plus sin D. Transformation formula. That is written as 2 sin into cos. That is C plus D by 2, C minus D by 2 the kalthidhi. Using this, see here, omega t, capital D in agitapa, omega t plus phi. So therefore, I can write A common to varthiya. So, barkom bitre olle do. So, what is the next step? A into sine plus sine. That is 2 into sine of C plus D by 2. 2 omega t plus 5 by 2 cos of C minus D, omega t minus omega t minus 5 whole divided by 2 omega t cancel agutha. So your answer is simplified answer 2a into here what you can write separate madakotiya sine of omega t plus 5 by 2 into cos of cos of minus pi by 2 is cos of minus theta, you know, plus cos theta anta gottide. So I can write cos pi by 2. Here in this formula, resultant displacement nodidre 2a matte cos pi by 2. Phi is a constant phase difference. Phi is constant phase difference between two overlapping waves. Idu constant agutha, 2a constant agutha, rearrange madkondre. So now you got y is equal to 2a cos pi by 2 ond kade barkoli into sine of omega t plus pi by 2 is also representing simple harmonic, where this term within flower bracket what I have written, it is entirely amplitude into sine function, which is also simple harmonic. Andre, when two waves of same kind overlap, we are getting the same resultant wave is of a same kind. Interfere yen aagta idave, overlapping aagtakkanta adu enta waves igalli light waves. Resultant wave kuda light wave barutte, adralli enagide amplitude vary agide. Illi amplitude bari a bartha itto, illi amplitude yen bartha ide 2a cos pi by 2. So with this idea, dear students, you should be confident that sir, I can write y is equal to resultant amplitude into sine of omega t plus pi by 2, which is also simple harmonic in nature. That's a simple harmonic wave. Number it. Barkondidira.
ಬರ್ಕೋಬೇಕು ಸ್ವಲ್ಪ. ಕೊಸೈನ್ ಫಂಕ್ಷನ್ ತಗೊಂಡು ಆನ್ಸರ್ ಸೇಮ್ ಬರುತ್ತೆ, ಯು ಕ್ಯಾನ್ ಪ್ರಾಕ್ಟೀಸ್ ದಟ್, ಸಪ್ರೇಟ್ ಆಗಿ ಮಾಡ್ಕೊಳ್ಳಿ. ಸೊ ಈಗ ನಮಗೆ ಥಿಯರಿ ಪ್ರಕಾರ ಅರ್ಥ ಆಗಿದೆ ಸರ್, ನಮಗೆ ರಿಸಲ್ಟೆಂಟ್ ಆಂಪ್ಲಿಟ್ಯೂಡ್ ವೆನ್ ಟೂ ಲೈಟ್ ವೇವ್ಸ್ ಓವರ್ ಲ್ಯಾಪ್ ಅಂದ ತಕ್ಷಣ ಯು ಶುಡ್ ನೋ ದಿಸ್, ಆರ್ ಇಸ್ ಈಕ್ವಲ್ ಟು 2a cos π/2 ಅಂಥೇಳಿ ನೆನಪು ಮಾಡ್ಕೋಬೇಕು. ಆ್ಯಂಡ್ ಫ್ರಮ್ ದಿ ಫಸ್ಟ್ ಪಿ ಯು ಸಿ ಇಂಟೆನ್ಸಿಟಿ ಆಫ್ ಎ ವೇವ್ ವಿ ಹ್ಯಾವ್ ಡಿರೈವ್ಡ್ ದಟ್ ಡಿಯರ್ ಸ್ಟೂಡೆಂಟ್ಸ್, ಇಂಟೆನ್ಸಿಟಿ ಆಫ್ ಎ ವೇವ್ ಈಸ್ 2π² a² f² ρ × v. ಡಿಟೇಲ್ ಆಗಿ ಕಲಿಸಿದ್ದೀನಿ, ನೆನಪಿದೆ ಅಂತ ಅಂದ್ಕೊಂಡು ಈಗ ನಮ್ಮ ನಿಮ್ಮ ಕೆಲಸ, ಇಂಟೆನ್ಸಿಟಿ ಈಸ್ ಪ್ರಪೋರ್ಷನಲ್ ಟು ಸ್ಕ್ವಯರ್ ಆಫ್ ದ ಆಂಪ್ಲಿಟ್ಯೂಡ್ ಅಂತ ತಗೋಬೇಕು. ಸ್ಕ್ವಯರ್ ಆಫ್ ದಿ ಆಂಪ್ಲಿಟ್ಯೂಡ್ ಫ್ರೀಕ್ವೆನ್ಸಿ ಕಾನ್ಸ್ಟೆಂಟ್ ಇರುತ್ತೆ ನೋಡಿ, ಒಮೆಗಾ ಕಾನ್ಸ್ಟೆಂಟ್ ಇದೆ ಇಲ್ಲಿ, ಒಮೆಗಾ ಕಾನ್ಸ್ಟೆಂಟ್ ಇದೆ, ಫೈ ಈಸ್ ಆಲ್ಸೋ ಕಾನ್ಸ್ಟೆಂಟ್. ಓನ್ಲಿ ಚೇಂಜ್ ನಾವು ಮಾಡಬೇಕಾಗಿದ್ದು ರಿಸಲ್ಟೆಂಟ್ ಆಂಪ್ಲಿಟ್ಯೂಡ್ ಚೇಂಜ್ ಮಾಡೋಣ ಡಿಪೆಂಡಿಂಗ್ ಆನ್ ದಿಸ್ ಕೊಸೈನ್ ಫಂಕ್ಷನ್. ನಾವು ಗೆಟ್ ರೆಡಿ ವಿತ್ ದಿಸ್ ಡಿಯರ್ ಸ್ಟೂಡೆಂಟ್ಸ್, ಹಿಯರ್ ಇಂಟೆನ್ಸಿಟಿ ಆಫ್ ದ ರಿಸಲ್ಟೆಂಟ್ ವೇವ್. ಈಗಲೇ ಆಂಪ್ಲಿಟ್ಯೂಡ್ ಸ್ಕ್ವೇರ್ ಇರೋದ್ರಿಂದ ಇದನ್ನು ಸ್ಕ್ವೇರ್ ಮಾಡಿಕೊಂಡ್ರೆ ಐ ವಿಲ್ ಗೆಟ್ 4a² cos² π/2. ಯು ಮಸ್ಟ್ ರಿಮೆಂಬರ್ ಬೋತ್ ದೀಸ್ ಫಾರ್ಮುಲಾ, ರಿಸಲ್ಟೆಂಟ್ ಆಂಪ್ಲಿಟ್ಯೂಡ್, ರಿಸಲ್ಟೆಂಟ್ ಇಂಟೆನ್ಸಿಟಿ ನೆನಪಿರಲೇಬೇಕು. ಇದ್ರ ಜೊತೆಗೆ ನಾವಿಲ್ಲಿ ಏನು ಮಾಡಬೇಕು ಅಂದರೆ ಎ ಸ್ಕ್ವೇರ್ ಇನಿಷಿಯಲ್ ಆ್ಯಂಡ್ ಇಂಟೆನ್ಸಿಟಿ ಅಂತ ನೋಡಿ, ಐ ನಾಟ್. ಈಗ ನಮ್ಮ ಫಸ್ಟ್ ವೇವ್ಸಲ್ಲಿ ನಾವು ಚೆಕ್ ಮಾಡಿದಾಗ y1 = a sin ωt. ಸೊ ನಾವು ಇನಿಷಿಯಲ್ ಇಂಟೆನ್ಸಿಟಿ ಬಿಫೋರ್ ದ ವೇವ್ಸ್ ಗೆಟ್ ಓವರ್ ಲ್ಯಾಪ್, y2 ಈಸ್ ಆಲ್ಸೋ a sin ωt + 5 ಬರ್ಕೊಂಡಿದ್ವಿ ಅಲ್ವಾ. ಇನಿಷಿಯಲಿ ಬಿಫೋರ್ ದ ವೇವ್ಸ್ ಗೆಟ್ ಓವರ್ ಲ್ಯಾಪ್ಡ್ ದ ಇನಿಷಿಯಲ್ ಇಂಟೆನ್ಸಿಟಿ ಐ ನಾಟ್ ಈಸ್ ಪ್ರಪೋರ್ಷನಲ್ ಟು ಎ ಸ್ಕ್ವೇರ್ ಅಂತ ತಗೋಬೇಕು. ತಗೊಂಡು ಇಲ್ಲಿ ನಾವು ಸಬ್ಸ್ಟಿಟ್ಯೂಟ್ ಮಾಡಿಕೊಂಡ್ರೆ ರೇಷಿಯೋ ತಗೊಳ್ತಾ ಇದ್ದೀವಿ, ಕ್ಯಾನ್ಸಲ್ ಆಗುತ್ತೆ. ಸೊ ದೇರ್ಫೋರ್ ಐ ಈಸ್ ಈಕ್ವಲ್ ಟು, ಐ ಕ್ಯಾನ್ ರೈಟ್ 4i0 ಈ ಥರ ರೇಷಿಯೋ ಅಂದರೆ ದಿಸ್ ಇಸ್ ಐ ನಾಟ್ ಇನಿಷಿಯಲ್ ಐ ನಾಟ್ ಎ ಸ್ಕ್ವೇರ್ ಪ್ರಪೋರ್ಷನಲ್ ಇಂಟೆನ್ಸಿಟಿ ಪ್ರಪೋರ್ಷನಲ್ ಟು ತಗೋಬೇಕು. ಓಕೆ, ಆರ್ ಇಸ್ ಈಕ್ವಲ್ ಟು ಅದು ಇಂಟೆನ್ಸಿಟಿ ಪ್ರಪೋರ್ಷನಲ್ ಟು, ವೆನ್ ಐ ಟೇಕ್ ದ ರೇಷಿಯೋ ಪ್ರಪೋರ್ಷನಲ್ ಕಾನ್ಸ್ಟೆಂಟ್ ಅಲ್ಲಿ 2π² f² ρ × v ಅದು ಕ್ಯಾನ್ಸಲ್ ಆಗುತ್ತೆ. ವೆನ್ ಯು ಟೇಕ್ ದಟ್ ರೇಷಿಯೋ ವಾಟ್ ಹ್ಯಾಪನ್ಸ್ ಡಿಯರ್ ಸ್ಟೂಡೆಂಟ್ಸ್, ದಿಸ್ a² ಕ್ಯಾನ್ಸಲ್ಸ್. ಸೊ ನಾವ್ ದ ಜನರಲೈಸ್ಡ್ ಫಾರ್ಮುಲಾ ಎವ್ರಿ ಸ್ಟೂಡೆಂಟ್ ಹ್ಯಾಸ್ ಟು ಫಾಲೋ ಫ್ರಮ್ ದಿಸ್, ದಟ್ ಐ ಈಸ್ ಈಕ್ವಲ್ ಟು 4i0 cos² π/2 ಈಸ್ ದ ರಿಸಲ್ಟೆಂಟ್ ಇಂಟೆನ್ಸಿಟಿ. ಸೊ ಫ್ರಮ್ ದಿಸ್ ಯು ವಿಲ್ ಲರ್ನ್ ಪ್ಲೆಂಟಿ ಆಫ್ ಫಾರ್ಮುಲಾ ಅರೇಂಜ್ಮೆಂಟ್ಸ್. ಪ್ಲೆಂಟಿ ಅನ್ನೋದಕ್ಕೆ ಸಿಂಪಲ್ ಮತ್ತೆ ಹೆದರಬೇಡಿ, ಬಹಳ ಇದಾವೆ ಆನ್ಸರ್ ಅಂತಿಲ್ಲ. ಒಂದು ಕಂಡೀಷನ್ಸ್ ಎಲ್ಲ ಆಲ್ಟರ್ ಮಾಡೋದನ್ನ ಕಲಿತ್ರೆ ನಿಮಗೆ ಈಸಿ ಆಗುತ್ತೆ. ಸೊ ಫಾರ್ ದಿ ನೆಕ್ಸ್ಟ್ ಫಾರ್ಮುಲಾ ದಟ್ ವಿಲ್ ಬಿಕಮ್ ಈಸಿ ಫಾರ್ ಯು ಇಫ್ ಯು ಅನಲೈಸ್ ದಿಸ್, ಐ ಈಸ್ ಈಕ್ವಲ್ ಟು 4i0 cos² π/2 ಎಲ್ಲಿಂದ ಬಂತು ಅನ್ನೋದನ್ನ ಹೇಳ್ಕೊಟ್ಟಿದೆ ವಿದ್ಯಾರ್ಥಿಗಳೇ. ಸಿಂಪಲ್ ಆಗಿ ನಾವೇನ್ ಮಾಡ್ತಾ ಇದೀವಿ, ಲೈಟ್ ಎನರ್ಜಿನ ಮಾಡಿಫೈ ಮಾಡ್ತಾ ಇದ್ದೀವಿ. ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಇರುತ್ತೆ, ಇಲ್ಲ ಮಿನಿಮಮ್ ಇಂಟೆನ್ಸಿಟಿ, ಮಿನಿಮಮ್ ಇಂಟೆನ್ಸಿಟಿ 0 ಇರುತ್ತೆ. ಈಗ ಸಂಪಲ್ ಫ್ರಮ್ ದಿ ಮ್ಯಾಥಮೆಟಿಕಲ್ ಫಾರ್ಮುಲಾ, ಲುಕಿಂಗ್ ಅಟ್ ದಿ ಮ್ಯಾಥಮೆಟಿಕಲ್ ಫಾರ್ಮುಲಾ, ಎಲ್ಲರೂ ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಬೇಕಪ್ಪ, ವೇರ್
light energy gets distributed more brightness, what we call in the next coming classes we call as bright fringe anta heltare. Fringe is order, pattern of the color, where you will get maximum intensity. What may be the condition? So in this I can write this formula, I maxima will be is equal to, note one sala nodkonbidi, 4 I naught is the maximum barithivi, provided only when cos square pi by 2 is 1. Maximum value, positive maximum value, maximum intensity. ಇದು ಕಂಡೀಷನ್ ಬರ್ದ್ಬಿಡೋಣ. ಮಿನಿಮಮ್ ಜೀರೋ ಚೆಕ್ ಮಾಡೋಣ ಅಂತ. ಸೊ ಅರ್ಥ ಮಾಡ್ಕೋತೀರಾ ಅಂತ. ಈಗ ಕಾಸ್ ಸ್ಕ್ವೇರ್ ಪೈ ಬೈ ಟು ಒನ್ ಬರಬೇಕಂದ್ರೆ ಐ ಕ್ಯಾನ್ ರೈಟ್ ಸರ್ ಕಾಸ್ ಪೈ ಬೈ ಟು ರೂಟ್ ಒನ್ ಇಸ್ ಒನ್ ಅಂತ ತಗೋಬಹುದು. ಪೈ ಬೈ ಟು ಬರ್ಲಿಕ್ಕೆ ಕಾಸ್ ಇನ್ವರ್ಸ್ ಆಫ್ ಒನ್ ಅಂತ ಹೇಳ್ತೀವಿ. ಟ್ರಿಗ್ನೋಮೆಟ್ರಿ ಕಲ್ತಿದ್ದೀರಾ. ಈ ಕಾಸ್ ಇನ್ವರ್ಸ್ ಆಫ್ ಒನ್ ಬರಬೇಕು ಅಂದ್ರೆ ವಾಟ್ ಆರ್ ದ ಪಾಸಿಬಲ್ ವ್ಯಾಲ್ಯೂಸ್ ಅಂತ ನಾವು ಚೆಕ್ ಮಾಡಿದ್ರೆ, ಇನ್ ಆರ್ಡರ್ ಟು ಗೆಟ್ ಕಾಸ್ ಇನ್ವರ್ಸ್ ಒನ್, ಕಾಸ್ ಇನ್ವರ್ಸ್ ಒನ್ ಅಂದ ತಕ್ಷಣ ಇಟ್ ರಿಟರ್ನ್ಸ್ ಇನ್ ಆಂಗಲ್ ನ ಯೂಶಲಿ ವಿಲ್ ಸೇ ದಟ್ ಪೈ ಬೈ ಟು ಮಸ್ಟ್ ಬಿ, ಈ ಕಾಸ್ ಇನ್ವರ್ಸ್ ಆಫ್ ಒನ್ ಬೇಕು ಅಂದ್ರೆ ಯು ವಿಲ್ ಸೇ ಜೀರೋ ಅಂತ ಹೇಳ್ತೇವೆ. ಆಂಗಲ್ ಒನ್ ಬರಬೇಕಂದ್ರೆ ಕೊಸೈನ್ ಫಂಕ್ಷನ್ ಜೀರೋ ಇರುತ್ತೆ. ಏ ಇಲ್ಲ ಸರ್, 2π ಇರ್ಬೋದು, ಕಾಸ್ 2 ಪ್ಲಸ್ 1 ಬರಬೇಕು. ವಿದ್ಯಾರ್ಥಿಗಳೇ ಬಹಳ ಕೇರ್ಫುಲ್ ಆಗಿ, ಪ್ಲಸ್ 1 ಬರಬೇಕು ಸರ್, 0 ಇರ್ಬೋದು, ಡಿಗ್ರಿ ಬರ ರೇಡಿಯನ್, 2π ಇರ್ಬೋದು, ಇಲ್ಲ 4π ಇರ್ಬೋದು. ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಸೊ ವಿತ್ ದಿಸ್ ಐಡಿಯಾ ಫಾರ್ ದಿಸ್ ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಐ ಶುಡ್ ಎಕ್ಸ್ಪ್ಲೈನ್ ನೀಟ್ಲಿ ಫಾರ್ ಯು ಟು ಮೈ ಡಿಯರ್ ಸ್ಟೂಡೆಂಟ್ಸ್. ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಬೇಕಂದ್ರೆ ಕೊಸ್ ಸ್ಕ್ವೇರ್ ಫೈವ್ ಬೈ ಟು ಮಸ್ಟ್ ಇಸ್ ಈಕ್ವಲ್ ಟು ಒನ್, ಸ್ಕ್ವೇರಿಂಗ್ ಆನ್ ಬೋತ್ ಸೈಡ್, ಟೇಕ್ ಸ್ಕ್ವೇರ್ ರೂಟ್ ಒನ್ ಗೊತ್ತಿದೆ, ಫೈವ್ ಬೈ ಟು ಇಸ್ ಈಕ್ವಲ್ ಟು ಕಾಸ್ ಇನ್ವರ್ಸ್ ಆಫ್ ಒನ್ ಗಿವ್ಸ್ ಅನ್ ಆಂಗಲ್ ಹಿಯರ್, ಕಾಸ್ ಇನ್ವರ್ಸ್ ಆಫ್ ಒನ್ ಬೇಕಂದ್ರೆ ಜೀರೋ ಡಿಗ್ರಿ ಇರಬೇಕು. ಬರ ಒಂದಲ್ಲ ಮಲ್ಟಿಪಲ್ ವ್ಯಾಲ್ಯೂಸ್ ತಗೋಬೇಕು, 2π ಈವನ್ ಮಲ್ಟಿಪಲ್, ಕಾಸ್ ಗೊತ್ತಿದೆ, ಎನ್ ಪೈ ಈಸ್ ಈಕ್ವಲ್ ಟು ಮೈನಸ್ 1 ಟು ದಿ ಪವರ್ ಆಫ್ ಎನ್, ಎನ್ ಈವನ್ ನಂಬರ್ ಇದ್ರೆ, ಈವನ್ ನಂಬರ್ ಇದ್ರೆ ಪ್ಲಸ್ ಒನ್ ಬರ್ತಾ ಇರುತ್ತೆ, ಆಡ್ ಎನ್ ಆಡ್ ನಂಬರ್ ಇದ್ರೆ ನೆಗೆಟಿವ್ ವ್ಯಾಲ್ಯೂ ಬರ್ತಾ ಇರುತ್ತೆ. ಬೀಟ್ ಕ್ಲಾಸಲ್ಲಿ ಕಲಿಸಿದ್ದೀನಿ, ಮರ್ತಿದ್ರೆ ಮತ್ತೊಂದ್ಸಲ ಹೇಳ್ಕೊಡ್ತಾ ಇದ್ದೀನಿ. ಹಾಗಿದ್ದಾಗ ಇಲ್ಲಿ ಫೈವ್ ವ್ಯಾಲ್ಯೂ ಏನಾಯ್ತು, ಕ್ರಾಸ್ ಮಲ್ಟಿಪ್ಲೈ ಮಾಡ್ಕೊಂಡ್ಬಿಟ್ರೆ, ಸೊ ಫೈವ್ ಆಂಗಲ್ ನಾವು ಹೇಳ್ತಾ ಇದ್ದೀವಿ ನೋಡಿ ಏನಂತ, ಕಾನ್ಸ್ಟೆಂಟ್ ಫೇಸ್ ಡಿಫರೆನ್ಸ್ ಬಿಟ್ವೀನ್ ಹೌ ಮೆನಿ ವೇವ್ಸ್, ಟೂ ವೇವ್ಸ್, ಟೂ ವೇವ್ಸ್ ಏನು ಓವರ್ಲ್ಯಾಪ್ ಆಗ್ತಾ ಇದಾವಲ್ಲ, ಎಸ್ ಒನ್ ಮತ್ತೆ ಎಸ್ ಟೂ ಹತ್ರ ಓವರ್ಲ್ಯಾಪ್ ಆಗ್ತಾ ಇದಾವೆ. ವೆನ್ ಟೂ ವೇವ್ಸ್ ಗೆಟ್ ಓವರ್ಲ್ಯಾಪ್, ಸರ್ ಐ ವಿಲ್ ಗೆಟ್ ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಅಟ್ ದ ರೀಜನ್ ಆಫ್ ಓವರ್ಲ್ಯಾಪಿಂಗ್. ಎಲ್ಲಿ ಎರಡು ವೇವ್ಸ್ ಓವರ್ಲ್ಯಾಪಿಂಗ್ ಆಗ್ತಾ ಇದೆಯೋ ಅಲ್ಲಿ ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಇದೆ. ಹೌದು ಸರ್, ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಇದೆ ಅಂದ್ರೆ ಎಷ್ಟಿದೆ ಇಂಟೆನ್ಸಿಟಿ? 4i0 ಇದೆ. ಅದು ಯಾವಾಗ ಸಾಧ್ಯ ಇದೆ? ಆ ನಮ್ಮ ಫೇಸ್ ಡಿಫರೆನ್ಸ್, ದ ಫೇಸ್ ಡಿಫರೆನ್ಸ್ ಬಿಟ್ವೀನ್ ದ ಟೂ ವೇವ್ಸ್ ವಿಚ್ ಆರ್ ಓವರ್ ಲ್ಯಾಪಿಂಗ್ ಶುಡ್ ಬಿ 2. ಈ ಕಡೆ ಮಲ್ಟಿಪ್ಲೈ ಮಾಡ್ಕೊಂಬಿಡಿ, 0 ಆಯ್ತು, ಮಲ್ಟಿಪ್ಲೈ ಮಾಡಿದ್ರೆ 4π, 8π, ಸೋನ್ಸ್ ಅಂತ ಚೆಕ್ ಮಾಡಿದ್ರೆ ಇದೆಲ್ಲ ಎಂತ ಬರ್ತಾ ಇದೆ ಅಂದ್ರೆ ಈವನ್ ಮಲ್ಟಿಪಲ್ ಆಫ್ ಪೈ ಅಂತಂದ್ರೆ, ಸರ್ ಡಿಯರ್ ಸ್ಟೂಡೆಂಟ್ಸ್, ಯು ಮಸ್ಟ್ ಸೇ ದಟ್ ಫೈ ಶುಡ್ ಬಿ 2nπ, ವೇರ್ ಎನ್ ಕುಡ್ ಬಿ 0 ಇರ್ಬೋದು, ಪ್ಲಸ್ ಆರ್ ಮೈನಸ್ 1, ಪ್ಲಸ್ ಆರ್ ಮೈನಸ್ 2, ಸ್ವಾಟ್, ಅಂಡ್ ಯು ನೋ ದಟ್ ಕಾಸ್ ಆಫ್ ಮೈನಸ್ ಥೀಟಾ ಈಸ್ ಆಲ್ಸೋ ಪ್ಲಸ್ ಕಾಸ್ ಥೀಟಾ, ದಟ್ ಈಸ್ ವೈ ಹ್ಯಾವ್ ಟೇಕನ್ ಪ್ಲಸ್ ಆರ್ ಮೈನಸ್ 1, ಪ್ಲಸ್ ಆರ್ ಮೈನಸ್ 2. ಸೊ ವಿದ್ಯಾರ್ಥಿಗಳೇ, ರಿಸಲ್ಟೆಂಟ್ ಇಂಟೆನ್ಸಿಟಿ ಫಾರ್ಮುಲಾ ಸಿಕ್ಕ ತಕ್ಷಣ ಎಲ್ಲಿ ಓವರ್ಲ್ಯಾಪ್ ಆಗಿರುತ್ತೋ, ಸೂಪರ್ ಪೊಸಿಷನ್ ಆಗಿರುತ್ತೋ, ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಬ್ರೈಟ್ನೆಸ್ ಬರಬೇಕು ಅಂದರೆ ಆ ಎರಡು ವೇವ್ಸ್ ಓವರ್ಲ್ಯಾಪ್ ಆಗ್ತಾವಲ್ಲ, ಅಲ್ಲಿ ಒಂದು ಕಾನ್ಸ್ಟೆಂಟ್ ಫೇಸ್ ಡಿಫರೆನ್ಸ್ ಇರುತ್ತೆ. ಆ ಕಾನ್ಸ್ಟೆಂಟ್ ಫೇಸ್ ಡಿಫರೆನ್ಸ್ ಎಷ್ಟು ಇರಲೇಬೇಕು? 2nπ ಫೇಸ್ ಡಿಫರೆನ್ಸ್ ಇದ್ರೆ ಇದೆಲ್ಲ ಚೆನ್ನಾಗಿ ಅರ್ಥ ಆಗಿದೆ ಅಂತ ತಿಳ್ಕೊಂಡು, ಮ್ಯಾಥಮೆಟಿಕಲಿ ಸರ್ ಎಲ್ಲ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡು, ಫೇಸ್ ಡಿಫರೆನ್ಸ್ ಈಸ್ 2nπ, ಇದು ಕಂಡೀಷನ್. ಇದ್ರ ಜೊತೆಗೆ ಇದನ್ನ ಡೆಲ್ಟಾ ಪೈ ಅನ್ನೋಣ, ಇದನ್ನ ಕಲಿಸಿದ್ದೀನಿ ಇನ್ನೊಂದ್ಸರಿ ಹೇಳ್ಕೊಡ್ತೀನಿ ಅಂತ ಆಮೇಲೆ
ಪಾತ್ ಡಿಫರೆನ್ಸ್ ಅಂತ ಹೇಳ್ತಾರೆ. ಆ ಪಾತ್ ಡಿಫರೆನ್ಸ್ ಎನ್ ಲ್ಯಾಂಬ್ಡಾ ಇದ್ರೆ ನಮಗೇನು ಸಿಗುತ್ತೆ, ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಸಿಗುತ್ತೆ. ಆ ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಎಲ್ಲಿ ಸಿಗುತ್ತೋ ಅದಕ್ಕೆ ನಾವು ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಅಂತ ಕರೀವಿ. ಇಂಟರ್ಫರೆನ್ಸ್. ಸೊ ವಾಟ್ ಈಸ್ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಅಂತ ನಾವು ಕ್ವಶನ್ ಮಾಡ್ಕೊಂಡ್ರೆ, ಅಟ್ ದ ಪಾಯಿಂಟ್ ಆಫ್ ಓವರ್ಲ್ಯಾಪಿಂಗ್ ಆಫ್ ಟೂ ವೇವ್ಸ್ ದರ್ ಈಸ್ ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ವೆನ್ ವೇವ್ಸ್ ಓವರ್ಲ್ಯಾಪ್ ವಿತ್ ಅ ಕಾನ್ಸ್ಟೆಂಟ್ ಫೇಸ್. ಹೌ ಮಚ್? 2n pi, even multiple of pi, or path difference, integral multiple of lambda. Such interference is called constructive. Once this is achieved, we must say that waves are overlapping in ways. Once again, idella mathematics artha agide anta ankondo ನಾವು ಅದನ್ನ ಜಾಮೆಟ್ರಿಕಲಿ ಚೆಕ್ ಮಾಡಿದಾಗ, ನೀವು ಎಲ್ ಸಿ ಆರ್ ಸರ್ಕ್ಯೂಟು, ಫೇಸ್ ಆ್ಯಂಗಲ್, ಎ ಸಿ ಚಾಪ್ಟರ್, ಕರೆಂಟ್ ಚಾಪ್ಟರ್ ಕೂಡ ಕಲ್ತಿದ್ದೀರ. ಇನ್ ಫೇಸ್ ಅಂದರೆ ಬೋತ್ ವೇವ್ಸ್ ಆಂಪ್ಲಿಟ್ಯೂಡ್ ಶುಡ್ ರೀಚ್ ದೇರ್ ವ್ಯಾಲ್ಯೂ ಅಟ್ ದ ಸೇಮ್ ಟೈಮ್. ಮ್ಯಾಕ್ಸಿಮಮ್ ಆಂಪ್ಲಿಟ್ಯೂಡ್ ಶುಡ್ ಬಿ ಟೇಕನ್ ಅಟ್ ದ ಸೇಮ್ ಟೈಮ್. Such cases we call them as in phase. No sir, one amplitude of the one wave is maximum. At that time amplitude of the another wave is minimum. Means they are out of phase anta helthivi. To understand graphically, when amplitude of both the waves are taken at the same instant of time and they take the zero values at the same instant of time, we call them as in phase. When it is possible, in barlik sadhyavagide phase difference even multiple of pi irbeku, illa path difference integral multiple of lambda. Here n could take the values as we called here, for zero plus r minus 1, so on. So in such cases intensity is maximum and the point will appear as bright. Such a interference is called constructive interference. Conditions na chennag helikottidini, memorize maadkobbi. Hange destructive, idakke opposite. ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಬರಬೇಕು ಅಂದ್ರೆ ಏನಂಕರ, ಇದಕ್ಕೆ ಆಪೋಸಿಟ್ ಮಿನಿಮಮ್ ಇಂಟೆನ್ಸಿಟಿ ಬರಬೇಕು. ಆ ಮಿನಿಮಮ್ ಇಂಟೆನ್ಸಿಟಿ ಅದಕ್ಕೆ ನಾವೇನಂತ ಕರಿತಾರೆ, ಡಾರ್ಕ್ ಅಂತ ಕರಿತಾರಪ್ಪ, ಡಾರ್ಕ್ ಫ್ರಿಂಜ್ ಅಂತ ಕರಿತೀವಿ. ಅದಕ್ಕೆ ಕಂಡೀಷನ್ ಏನಾಗಬೇಕು, ಇಲ್ಲಿ ಇಂಟೆನ್ಸಿಟಿ ಏನಿದೆಯಲ್ಲ ಮಿನಿಮಮ್ ಅಂದ್ರೆ ಝೀರೋ ಆಗಿದೆ. When no intensity falls on the screen, you will say there is a darkness. ಹಾಗಿದ್ದ ಕಂಡೀಷನ್ ಏನ್ ಬರಿಬೇಕು ಸರ್, ಇಲ್ಲಿ ಹೆಂಗೆ ಹೇಳ್ಕೊಟ್ಟಿದ್ದೀನ ಇನ್ನೊಂದ್ಸಲ ಚೆಕ್ ಮಾಡಿ. ಇಂಟೆನ್ಸಿಟಿ ಈ ಫಾರ್ಮುಲಾದಲ್ಲಿ 4i0 × 0 ಆಗ್ಬೇಕು ಅಂದ್ರೆ ಯಾವಾಗ ಸಾಧ್ಯ ಇದೆ ಸರ್? ಕಾಸ್ ಸ್ಕ್ವೇರ್ 5/2 0 ಆಗ್ಬೇಕು, ಟೇಕಿಂಗ್ ಸ್ಕ್ವೇರ್ ರೂಟ್ ಆನ್ ಬೋತ್ ಸೈಡ್ ಅಥವಾ ಓಕೆ 2 ಆ ಕಡೆ ಕಳಿಸಿದೀಯಾ, ಕಾಸ್ 5/2 ಇಸ್ ಈಕ್ವಲ್ ಟು ಸ್ಕ್ವೇರ್ ರೂಟ್ ಆಫ್ 0 0 ಆಯ್ತು. 5/2 ಇಸ್ ಈಕ್ವಲ್ ಟು ಏನಾಯ್ತು, ಕಾಸ್ ಇನ್ವರ್ಸ್ ಆಫ್ 0 ಆಗಿ ಆಗ್ಲಲ್ಲಿ 1 ಬಂದಿತ್ತು. ಆದ್ರೆ ಈಗ 0 ಬರಬೇಕಂದ್ರೆ ಆಂಗಲ್ ಬೇಕು. 0 ಬರಬೇಕು ಅಂದ್ರೆ ಆಂಗಲ್ ಎಷ್ಟಿರ್ಬೇಕು ಸರ್? 5/2 ಇರಬೇಕು ಅಥವಾ 3π/2 ಇರಬೇಕು, 5π/2 ಇರಬೇಕು. ಸೊ ಆನ್ಸ್ ಆನ್ ಇವೆಲ್ಲ ಎಂತ ನಂಬರ್, ಆಡ್
ಮಲ್ಟಿಪಲ್ ಆಫ್ ಪೈ ಬೈ 2 ಇರಬೇಕು. ಇದು ಈಕ್ವೇಟ್ ಮಾಡಿದಾಗ 2 ಕ್ಯಾನ್ಸಲ್ ಆಗಿಬಿಡುತ್ತೆ ವಿದ್ಯಾರ್ಥಿಗಳ. ಇದು ಜನರಲ್ ಆಗಿ 2n+1 ಬರೆಯೋಣ. 2n+1 ಬರೀಬಹುದು ಅಥವಾ 2n-1 ಬರೀಬಹುದು. ನೋಡೋಣ, ಪ್ರಾಬ್ಲಮ್ ಮಾಡ್ಬೇಕಾದ್ರೆ ಕನ್ಫ್ಯೂಸ್ ಆದ್ರೆ ಅವಾಯ್ಡ್ ಮಾಡೋಣ ಅಂತ. ಕನ್ಫ್ಯೂಸ್ ಆಗೋದು ಬೇಡ. ಲೆಟ್ ಅಸ್ ರೈಟ್ 2n+1 ಪೈ ಬೈ 2. ಅಂದ್ರೆ 0 ಬರಬೇಕು ಅಂದ್ರೆ ಐ ಕ್ಯಾನ್ ಸಬ್ಸ್ಟಿಟ್ಯೂಟ್ ಆಂಗಲ್ ಐದರ್ ಪೈ ಬೈ 2 ಇರ್ಬೋದು ಆಂಗಲ್ 3 π 2 ಕ್ಯಾನ್ಸಲ್ ಆಗೋದು ಇದಕ್ಕೆ ಬಿಕಾಸ್ ಆಫ್ ದಿಸ್ 2. ಓಕೆ, ಕನ್ಫ್ಯೂಸ್ ಬೇಡ. ಪೈ ಬೈ 2 ಇಸ್ ಆಂಗಲ್ ತಾನೆ. ಆ ಪೈ ಬೈ 2 ಆಂಗಲ್ ಬರಬೇಕಂದ್ರೆ ಕಾಸ್ ಇನ್ವರ್ಸ್ ಆಫ್ 0 ಯಾವುದಾದ್ರೂ ಬರಿಬೋದು. ಯಾವುದಾದ್ರೂ ಅಂದ್ರೆ ಆಡ್ ಮಲ್ಟಿಪಲ್ ಆಫ್ ಪೈ ಬೈ 2 ಅಂದ್ರೆ, ಸರ್ ಐ ಕ್ಯಾನ್ ರೈಟ್ ದಸ್ ಅಬ್ಬ ಸ್ಟೂಡೆಂಟ್ ಹೇಳ್ತಾರೆ, ಪೈ ಬೈ 2 ಜನರಲ್ ಆಂಗಲ್ 2n+1 ಪೈ ಬೈ 2 ಆಗುತ್ತೆ. 2 ಕ್ಯಾನ್ಸಲ್ ಆಯಿತು, 5 ವಿಲ್ ಬಿ ಈಕ್ವಲ್ ಟು 2n+1 × π. ಆಡ್ ಮಲ್ಟಿಪಲ್ ಇಲ್ಲೇನ್ ಬಂತು, ಈವನ್ ಮಲ್ಟಿಪಲ್ ಆಫ್ ಪೈ ಬಂದ್ರೆ ಮ್ಯಾಕ್ಸಿಮಮ್ ಸಿಗ್ತಾ ಇರುತ್ತೆ, ಆಡ್ ಮಲ್ಟಿಪಲ್ ಆಫ್ ಪೈ ಇತ್ತಂದ್ರೆ ಏನ್ ಸಿಗುತ್ತೆ, ಮಿನಿಮಮ್. ಸೊ ಇದ್ರ ಕಂಡೀಷನ್ಸ್ ಅನ್ನ ಬರ್ಕೊಳ್ಳಿ ಒಂದ್ ಕಡೆ. ಇದು ಅರ್ಥ ಆಗ್ಲಿ ಅಂತ ಬರ್ದಿದ್ದೀನಿ. ಇದನ್ನ ಎವ್ರಿ ಸ್ಟೆಪ್ಸ್ ಬರಿಬೇಕನ್ಸರ್ ಬೇಡ. ನಾವು ನೀಟ್ ಅಲ್ಲಿ ಇರೋದ್ರಿಂದ ನೀಟ್ ಆಗಿ ಸ್ಟ್ಯಾಂಡರ್ಡ್ ಆಗಿ ಕಲ್ತಿದೀಯಾ. ಆಫ್ಟರ್ ಲರ್ನಿಂಗ್ ದಟ್ ಸರ್ ಐ ರೈಟ್ ಫೇಸ್ ಡಿಫರೆನ್ಸ್ ಅಂತ ಇರುತ್ತಮ್ಮ, ಆ ಕಾನ್ಸ್ಟೆಂಟ್ ಫೇಸ್ ಡಿಫರೆನ್ಸ್ಗೆ ಡೆಲ್ಟಾ ಪೈ ಅಂತ ಬರಿತೀವಿ. ದಟ್ ಶುಡ್ ಬಿ 2n+1 × π. ಅಥವಾ ಕೆಲವೊಬ್ರು ಹಿಂಗು ಬರೀತಾರಪ್ಪ, ಇದು ಕೂಡ ಕರೆಕ್ಟೇ ಇದೆ. ಓಕೆ, ಅದು ಕರೆಸ್ಪಾಂಡಿಂಗ್ ಪಾತ್ ಡಿಫರೆನ್ಸ್ ಅಂತ ಇರುತ್ತೆ. ಡೆಲ್ಟಾ ಎಕ್ಸ್ಗೆ ಪಾತ್ ಅಂದ್ರೆ ಇದು ಪಾತ್ ಡಿಫರೆನ್ಸ್ ಮಿಲಿಮೀಟರ್ ನ್ಯಾನೋಮೀಟರ್ ಅಲ್ಲಿ ಸಿಗ್ತಾ ಇರುತ್ತೆ. ಡೆಲ್ಟಾ ಎಕ್ಸ್ ಇಸ್ ಈಕ್ವಲ್ ಟು 2n+1 λ/2 ಅಂತ ಹೇಳಿ. ಅಗೇನ್ ಎನ್ ಕುಡ್ ಟೇಕ್ ದ ವ್ಯಾಲ್ಯೂ 0 ± 1 2 ಅಂಡ್ ಸೋ ಆನ್. ಫೇಸ್ ಡಿಫರೆನ್ಸ್ ಪಾತ್ ಡಿಫರೆನ್ಸ್ಗೂ ರಿಲೇಷನ್ ಕಲ್ತಿದೀವಿ. ಯಾವಾಗ ಹೇಳ್ಕೊಟ್ರಿ ಸರ್ ಮತ್ ಬಿಟ್ಟಿದ್ದೀರಾ ಅಂತ. ಫೇಸ್ ಡಿಫರೆನ್ಸ್ ಇಸ್ ಈಕ್ವಲ್ ಟು 2π/λ × ಪಾತ್ ಡಿಫರೆನ್ಸ್. ಇಲ್ಲ ಸರ್ ಇದು ಬೇಡ, ಪಾತ್ ಡಿಫರೆನ್ಸ್ ಬೇಕು ಸರ್. ಏನ್ ಬರೀತೀಯ, λ/2π × ಫೇಸ್ ಡಿಫರೆನ್ಸ್. ವಿ ಹ್ಯಾವ್ ಲರ್ನ್ಡ್ ಇದು, ಇಲ್ಲಿ ಟೈಮ್ ವೇಸ್ಟ್ ಮಾಡ್ಕೊಂಡು ಕೊಡೋದು ಬೇಡ ಅಂತ. ರಿಲೇಷನ್ ಬಿಟ್ವೀನ್ ಪಾತ್ ಡಿಫರೆನ್ಸ್ ಅಂಡ್ ಫೇಸ್ ಡಿಫರೆನ್ಸ್ ವಿ ಹ್ಯಾವ್ ಲರ್ನ್ಡ್. ಈಗ ಫೇಸ್ ಡಿಫರೆನ್ಸ್ ಕಲ್ತ್ಬಿಟ್ವಿ ಬೈ ಯೂಸಿಂಗ್ ಟ್ರಿಗೊನೋಮೆಟ್ರಿ. ಪಾತ್ ಡಿಫರೆನ್ಸ್ ಈಗ ಲೆಟ್ ಅಸ್ ಸ್ಟಾರ್ಟ್ ವಿತ್ ದಿಸ್ ಡೆಲ್ಟಾ ಎಕ್ಸ್ ಬೇಕು. ಈಗ ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ಲಿ, ಹೇಳಿದೆ ಹೇಳ್ಕೊಡ್ತೀನಪ್ಪ ಅಂತೇಳಿ. ಡೆಲ್ಟಾ ಎಕ್ಸ್ ಇಸ್ ಈಕ್ವಲ್ ಏನ್ ಬರೀತೀಯ, λ/2π ಇಂಟು ಫೇಸ್ ಡಿಫರೆನ್ಸ್. ಫೇಸ್ ಡಿಫರೆನ್ಸ್ ಎಷ್ಟು, 2n π. 2π ಕ್ಯಾನ್ಸಲ್, ಎನ್ ಲ್ಯಾಂಡಾ ನೋಡಿ ಸರಿಯಾಗಿ ನೋಡ್ಕೊಳ್ಳಿ. ಆ ಎನ್ ಲ್ಯಾಂಡಾ ಅಂತಾರೆ ವೇರ್ ಎನ್ ಕುಡ್ ಟೇಕ್ ದ ವ್ಯಾಲ್ಯೂಸ್ 0 ± 1 ಸೋ ಆನ್ ಅಂತ ಬರೀತೀರಾ. ಪಾಸಿಟಿವ್ ಇಂಟಿಜರ್ ತಗೊಂಡಿದ್ದೀರಾ ಅಂತ ಅನ್ಕೊಂಡು ನಮಗೆ ಪಾತ್ ಡಿಫರೆನ್ಸ್ ಡೆಲ್ಟಾ ಎಕ್ಸ್ ಜಾಗದಲ್ಲಿ 0 ಇರ್ಬೋದು ಸರ್. 1 λ, 2 λ, 3 λ, 5 ಸೋ ಆನ್ ಎನ್ ಲ್ಯಾಂಡಾ. ಇಂಟಗ್ರಲ್ ಮಲ್ಟಿಪಲ್ ಆಫ್ ವೇವ್ ಲೆಂತ್ ಇದ್ರೆ ಯು ಆರ್ ಗೆಟಿಂಗ್ ಮ್ಯಾಕ್ಸಿಮಮ್ ಇಂಟೆನ್ಸಿಟಿ. ದಟ್ ಈಸ್ ನೋನ್ ಆಸ್ ಕಂಡೀಷನ್ ಫಾರ್ ಕನ್ಸ್ಟ್ರಕ್ಟಿವ್ ಇಂಟರ್ಫರೆನ್ಸ್. ಎಸೆನ್ಷಿಯಲ್, ಬೇಕಿದೆ, ಕಲಿಬೇಕಾದ್ರೆ ಬೇಕು. ಅದು ಏನು ಸರ್ ಅದು ಅರ್ಥ ಮಾಡ್ಕೊಳ್ಳಿಕ್ಕೆ, ಹೌ ಟು ಅಂಡರ್ಸ್ಟ್ಯಾಂಡ್ ದಿಸ್, ಏನು ಸರ್ ನಾವೇನು ಕಲಿತಾ ಇದ್ದೀವಿ. ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಕಂಡೀಷನ್ ಬರ್ದಿ ಇಲ್ಲೊಂದು ವೇವ್ ಹೋಗ್ತಾ ಇದೆ, ಒನ್ ವೇವ್, ಕಂಪ್ಲೀಟ್ ವೇವ್, 1 λ. ಓಕೆ, ಇಲ್ಲಿಂದ ನೆಕ್ಸ್ಟ್ ಇಲ್ಲಿಂದ ಟೋಟಲ್ ಇದು 1 λ. ಟೋಟಲ್ ಎಷ್ಟಾಯಿತು, 2 wavelength ಇದೆ. ಐ ಹ್ಯಾವ್ 1 wave ಹಿಯರ್, ಅನದರ್ ವೇವ್. ವಾಟ್ ಇಸ್ ದಟ್ ಪಾರ್ಟ್ ಡಿಫರೆನ್ಸ್, ಲೆಟ್ ಅಸ್ ಸೇ ದಿಸ್ ಇಸ್ y1 ಅನ್ನೋಣ, y2 ಅನ್ನೋಣ. ನಾವು ದಿಸ್ ಇಸ್ 2 λ, ದಿಸ್ ಇಸ್ 1 λ. ವಾಟ್ ಈಸ್ ದ ಡಿಫರೆನ್ಸ್ ಆಫ್ ದೀಸ್ ಟು, ನಾವು ಡಿಫರೆನ್ಸ್ ಪಾತ್ ಡಿಫರೆನ್ಸ್ ದೇ ಓವರ್ ಲ್ಯಾಪ್. ನಾವು ವೆನ್ ದೇ ಓವರ್ ಲ್ಯಾಪ್ 2λ − 1λ, 1λ ಮೀನ್ಸ್ ಪಾತ್ ಡಿಫರೆನ್ಸ್ ಬಿಟ್ವೀನ್ ದೀಸ್ ಟು ವೇವ್ಸ್ ಇಸ್ 1λ. ದೇರ್ ಫಾರ್ ವಾಟ್ ಟೈಪ್ ಆಫ್ ಇನ್ಸ್ಟ್ರಕ್ಷನ್ ಯು ವಿಲ್ ಗೆಟ್, ಇಂಟರ್ಫರೆನ್ಸ್ ಯು ವಿಲ್ ಗೆಟ್ ಕನ್ಸ್ಟ್ರಕ್ಟಿವ್, ದ ಪಾಯಿಂಟ್ ವಿಲ್ ಅಪಿಯರ್ ಆಸ್ ಬ್ರೈಟ್ ಅಂತ. ಅಥವಾ ಹೆಂಗಿದೆ ಅಂತ ಅನ್ಕೋಣ,
I have this only 2.5 way. Sorry, 1.5. 1 lambda plus lambda by 2. So much you will get to 3 lambda by 2. 1 lambda. ಇನ್ನೊಂದು ಅರ್ಧ ಇದೆ 3 lambda. ಇಲ್ಲ ಎಷ್ಟಿದೆ 1 lambda ಇದೆ. ಡಿಫ್ರೆನ್ಸ್ ಮಾಡ್ತೀಯ 3 lambda by 2 minus 1 lambda. ಸೊ ಹೌ ಮಚ್ ಯು ವಿಲ್ ಗೆಟ್ ಲ್ಯಾಂಡಾ ಬೈ ಟು. ಸೊ ಇಲ್ಲೇನಾಯ್ತು ಆಡ್ ಮಲ್ಟಿಪಲ್ ಆಫ್ ಲ್ಯಾಂಡಾ, ಸಾರಿ ಲ್ಯಾಂಡಾ ಬೈ ಟೂಗೆ ನಮಗೆ ಕಂಡೀಷನ್ ಸಿಗ್ಲಿಲ್ಲ. ಸಾರಿ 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 ಕರೆಕ್ಟ್ ಇದೆಪ್ಪ, ಕರೆಕ್ಟ್ ಇದೆ, ಐ ಆಮ್ ರೈಟ್ ಯು. ಲ್ಯಾಂಡಾ ಬೈ ಟು ಇಂಟು 1, lambda by 2 into 1. 1 is odd number. Odd multi, suppose ಇಲ್ಲಿ ಈವನ್ ಬಂದ್ಬಿಟ್ರೆ ಏನಾಗುತ್ತೆ, ಈವನ್ ಮಲ್ಟಿಪಲ್ ಬಂದ್ಬಿಟ್ರೆ ಇಂಟಗ್ರಲ್ ಬಂದ್ಬಿಡ್ತಾರೆ. ಈಗ 2 lambda by 2, 2 ಕ್ಯಾನ್ಸಲ್ ಆಯ್ತು, 4 ಬಂತು, 2 1s are 2 2s, 6 ಬಂತು, 2 1s are 2 3s. ಇಲ್ಲಿ ಈವನ್ ಬರಬಾರ್ದು, ಆಡ್ ಮಲ್ಟಿಪಲ್ ಆಫ್ ಲ್ಯಾಂಡಾ ಬೈ ಟು ಇದ್ರೆ ಎಂತ ಇಂಟರ್ಫರೆನ್ಸ್ ಇರುತ್ತೆ, ಡಿಸ್ಟ್ರಕ್ಟಿವ್. ನಾನು ಇದನ್ನ ಹೇಳ್ಕೊಡ್ತಾ ಇರೋದು ಪಾರ್ಟ್ ಡಿಫ್ರೆನ್ಸ್ ಹೆಂಗಿರುತ್ತೆ, ಅರ್ಥ ಆಗಿದೆ. ಹಂಗೆ ಡಿಸ್ಟ್ರಕ್ಟಿವ್ ಏನ್ ಕಲ್ತ್ವಿ, ಫೇಸ್ ಡಿಫರೆನ್ಸ್ ಶುಡ್ ಬಿ ಇಸ್ ಈಕ್ವಲ್ ಟು 2n plus 1 pi, ಆರ್ ಯು ಕ್ಯಾನ್ ಪ್ರಾಕ್ಟೀಸ್ ವಿತ್ ದಿಸ್ ಅಂತ ಹೇಳಿ, 2n minus 1 into pi. ಪಾರ್ಟ್ ಡಿಫರೆನ್ಸ್ ಫಾರ್ಮುಲಾ ಹೆಂಗ್ ಬಂತಂತ ಹೇಳ್ಕೊಡ್ತಾ ಇದ್ದೀನಪ್ಪ. ಡೆಲ್ಟಾ ಎಕ್ಸಿಸ್ ಲ್ಯಾಂಡಾ ಬೈ 2 pi ಇಂಟು, ಲೆಟ್ ಅಸ್ ರೈಟ್ ದಿಸ್, 2n minus 1 into pi ಬರ್ದಿದೆ ಅಂತ ಅನ್ಕೋ. ಪೈ ಪೈ ಏನಾಯ್ತು, ಕ್ಯಾನ್ಸಲ್ ಆಯ್ತು, 2n minus 1 into lambda by 2. ಅಥವಾ ಕೆಲವು ಬುಕ್ ಅಲ್ಲಿ 2n minus 1 ಸಿಗುತ್ತಪ್ಪ ವಿದ್ಯಾರ್ಥಿಗಳೇ, ಕೆಲವೊಂದು ಬುಕ್ಸ್ ಅಲ್ಲಿ 2n plus 1 ಅಂತಾನು ಸಿಗುತ್ತೆ. ಯಾವ್ದಾರ ಯೂಸ್ ಮಾಡಿ ಆಡ್ ಮಲ್ಟಿಪಲ್ ಆಫ್ ಲ್ಯಾಂಡಾ ಬೈ ಟು ಇದ್ರೆ, ಹಂಗಂದ್ರೆ 1 into lambda by 2 ಆಗ್ಲೇ ಹೇಳಿದ್ದು, 3 into lambda by 2, 5 into lambda by 2, ಅಂಡ್ ಸೋ ಆನ್. ಸಚ್ ಕಂಡೀಷನ್ ವಿಲ್ ಲೀಡ್ ವಾಟ್ ಟೈಪ್ ಆಫ್ ಇಂಟರ್ಫರೆನ್ಸ್, ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್, ವೇರ್ ದ ಪಾಯಿಂಟ್ ವಿಲ್ ಅಪಿಯರ್ ಆಸ್ ಅ ಡಾರ್ಕ್. ಸೊ ದಿಸ್ ಈಸ್ ಆಲ್ ಅಬೌಟ್, ಡಿಯರ್ ಸ್ಟೂಡೆಂಟ್ಸ್, ಥಿಯರಿ ಆಫ್ ಇಂಟರ್ಫರೆನ್ಸ್, ರಿಸಲ್ಟೆಂಟ್ ಇಂಟೆನ್ಸಿಟಿ ಫಾರ್ಮುಲಾ ಹೆಂಗ್ ಬಂತು, ಕಂಡೀಷನ್ ಫಾರ್ ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಏನ್ ಬಂತು, ಅಂಡ್ ಕಂಡೀಷನ್ ಫಾರ್ ಮಿನಿಮಮ್ ಇಂಟೆನ್ಸಿಟಿ ಅನ್ನೋದನ್ನ ನೀಟಾಗಿ ಕಲ್ತ್ವಿ. ಈಗ ನಮ್ಮ ಕೆಲಸ ಏನಂದ್ರೆ, ಎರಡು ಡಿಫರೆನ್ಸ್ ಮಾಡಿದ್ವಿ, ಕನ್ಸ್ಟ್ರಕ್ಟಿವ್ ಮತ್ತೆ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್ ಮಾಡಿದ್ವಲ್ಲ, ಅದನ್ನ ಗ್ರಾಫಿಕಲಿ ಹೆಂಗ್ ರೆಪ್ರೆಸೆಂಟ್ ಮಾಡ್ತಾರೆ. ಲೆಟ್ ಅಸ್ ಅಂಡರ್ಸ್ಟ್ಯಾಂಡ್ ದಿಸ್. ವೈಲ್ ಡೂಯಿಂಗ್ ಪ್ರಾಬ್ಲಮ್ಸ್ ಯು ಮೇ ಗೆಟ್ ಲೈಕ್ ದಿಸ್, ವೇಸ್ ಓವರ್ಲ್ಯಾಪ್ ಓವರ್ಲ್ಯಾಪ್ ಇನ್ ಫೇಸ್, ವೇಸ್ ಮೇ ಓವರ್ಲ್ಯಾಪ್ ಔಟ್ ಆಫ್ ಫೇಸ್ ಅಂತ ಸಿಗ್ತಾ ಇರುತ್ತೆ. ವೆನ್ ವಿ ಸೇ ಅ ವೇವ್ ವಿಚ್ ಇಸ್ ಸಿಂಪಲ್ ಹಾರ್ಮೋನಿಕ್ ಇನ್ ನೇಚರ್, a simple harmonic motion is represented by a sin omega t. This is graphically trigonometric sine wave. For understanding graphically, we take the positive peak as a crest and the negative maximum is taken as a trough. For convenience, we take the positive maximum as a crest and the negative maxima as a trough. When we say in phase, and you must say that there is a constructive. Whenever you say constructive, there is a maximum intensity, that is a 4i0, and the phase difference is 2n pi, path difference is n lambda. This you must write it. In phase anta idu jothege graphically en martare andre, when two waves overlap, that is crest of one wave is falling on crest of another,
crest of one is falling on crest, athwa trough is falling on trough. Such overlapping we call as invase. And what happens here? Once there happens to be invase, there is rise in the amplitude, rise in the amplitude. That rise in the amplitude becomes 2a, intensity, maximum intensity becomes 4a square. Basic general formula, I write here, I is equal to 4i naught cos square pi by 2. Amplitude is 2a, maximum intensity is 4a square. Such interference we call as constructive. All these conditions should be in your mind while doing competitive problems. Ega out of phase anta heladaga, out of phase antashna you must say that that is a destructive interference. Phase difference is 2n plus 1 pi, odd multiple of pi, and the path difference is, gottu sir, odd multiple of lambda by 2. So bala chanagi gottirli vidyarthi, confuse maadkothira, interference diffractions maadtarbekare problem maadbekare in lambda 0, 1 lambda illi odd anta, 1 lambda odd anta tombidabadu, integral multiple of lambda, 2 lambda, 3 lambda, so on. ಹಂಗೆ ಇಲ್ಲಿ ನಾವು ಚೆಕ್ ಮಾಡಿದ್ರೆ ಪುಟಿಂಗ್ ಎನ್ ಈಕ್ವಲ್ ಟು ಜೀರೋ ಅಂತ ತಗೊಳ್ತೀಯ, ಎನ್ ಈಕ್ವಲ್ ಟು ಜೀರೋ ಅಂತ ತಗೊಂಡಾಗ ಇಲ್ಲಿ ಕೂಡ ಎನ್ ಈಕ್ವಲ್ ಟು ಜೀರೋ ಅಂತ ತಗೊಂಡಿದ್ದೀವಿ. ಸೊ ವೆನ್ ಐ ಸಬ್ಸ್ಟಿಟ್ಯೂಟ್ ಎನ್ ಈಕ್ವಲ್ ಟು ಜೀರೋ ಯು ವಿಲ್ ಗೆಟ್ ಲ್ಯಾಂಬ್ಡಾ ಬೈ 2, ಎನ್ ಈಕ್ವಲ್ ಟು 1, 2, ಸೋ ಆನ್ ಸೋ ಆನ್. ಇಫ್ ಐ ಸಬ್ಸ್ಟಿಟ್ಯೂಟ್ ಯು ವಿಲ್ ಗೆಟ್ ಲ್ಯಾಂಬ್ಡಾ ಬೈ 2, 3 ಲ್ಯಾಂಬ್ಡಾ ಬೈ 2, 5 ಲ್ಯಾಂಬ್ಡಾ ಬೈ 2, ಸೋ ಆನ್ ಸೋ ಆನ್. ಅರ್ಥ ಆಗಿದೆ, ಚೆನ್ನಾಗಿ ಬೇಸಿಕ್ ಚೆನ್ನಾಗಿ ಗೊತ್ತಾಗಿದೆ ಅಂತ ನಮ್ಮ ಸ್ಟೂಡೆಂಟ್ಸಿಗೆ. ಸೊ ಈ ಥರ ಸಿಕ್ಕರೆ ಏನಾಗುತ್ತೆ, ಔಟ್ ಆಫ್ ಫೇಸ್, ಔಟ್ ಆಫ್ ಫೇಸ್ ಅಂದ ತಕ್ಷಣ ಇದಿಷ್ಟು, ಅಥವಾ ಡಿಸ್ಟ್ರಕ್ಟಿವ್ ಅಂದ ತಕ್ಷಣ ಇದಿಷ್ಟು. ಅದನ್ನು ಗ್ರಾಫಿಕಲಿ ನಾವು ಬರಿಬೇಕಾದಾಗ ಉಲ್ಟಾ ಸ್ವಲ್ಪ ವಿದ್ಯಾರ್ಥಿಗಳು, ಕ್ರಸ್ಟ್ ಆಫ್ ಒನ್ ವೇವ್, ಆಸ್ ವಿ ಸೇಡ್ ಆಂಪ್ಲಿಟ್ಯೂಡ್ ಈಸ್ ಸೇಮ್ ಹಿಯರ್, ಎರಡಕ್ಕೂ ವೈ ಒನ್ ಇಸ್ ಈಕ್ವಲ್ ಟು ಎ ಸೈನ್ ಆಫ್ ಒಮೆಗಾ ಟಿ, ವೈ ಟು ಇಸ್ ಈಕ್ವಲ್ ಟು ಎ ಇಂಟು, ಎರಡು ವೇವ್ ಆಂಪ್ಲಿಟ್ಯೂಡ್ ಸೇಮ್ ತಗೊಂಡಿರೋದ್ರಿಂದ ನೆಟ್ ಆಂಪ್ಲಿಟ್ಯೂಡ್ ಏನಾಗ್ಬಿಡುತ್ತೆ, ಜೀರೋ ಆಗುತ್ತೆ. ಸರ್ ನೆಟ್ ಆಂಪ್ಲಿಟ್ಯೂಡ್ ಬಿಕಮ್ಸ್ ಹಿಯರ್ ಜೀರೋ, ದ ಇಂಟೆನ್ಸಿಟಿ ಬಿಕಮ್ಸ್ ಜೀರೋ ಸ್ಕ್ವೇರ್. ಸಚ್ ಇಂಟರ್ಫರೆನ್ಸ್ ವಿ ಕಾಲ್ ದಟ್ ಆಸ್ ಡಿಸ್ಟ್ರಕ್ಟಿವ್ ಇಂಟರ್ಫರೆನ್ಸ್. ಗ್ರಾಫಿಕಲಿ ಅಂತ ಹೇಳಿದಾಗ ವಿ ಯೂಸ್ ಒನ್ ವರ್ಡ್, ಕ್ರಸ್ಟ್ ಆಫ್ ಒನ್ ವೇವ್ ಈಸ್ ಫಾಲಿಂಗ್ ಆನ್ ಟ್ರಫ್ ಆಫ್ ಅನದರ್, ರಿಸಲ್ಟೆಂಟ್ ಆಂಪ್ಲಿಟ್ಯೂಡ್ ಈಸ್ ಜೀರೋ, ಇಂಟೆನ್ಸಿಟಿ ಈಸ್ ಜೀರೋ. ಸಚ್ interference is called destructive interference, and the waves overlap out of phase. Okay. ಅರ್ಥ ಮಾಡ್ಕೊಂಡಿದ್ದೀರ ಅಂತ. ಈಗ ಇದನ್ನ ಇದರಲ್ಲೇ ಒಂದು ಸಣ್ಣ ಪ್ರಾಬ್ಲಮ್ ಅನ್ನ ನಾವು ಚೆಕ್ ಮಾಡಿದ್ರೆ ಯಾವ ತರ ಕೇಳ್ಬೋದು ಅಂತ. ಈಗ ಐ ಇಸ್ ಈಕ್ವಲ್ ಟು 4i ನಾಟ್ ಕಾಸ್ ಸ್ಕ್ವೇರ್ ಪೈ ಬೈ 2, ಕಾಸ್ ಸ್ಕ್ವೇರ್ ಪೈ ಬೈ 2. ಇದನ್ನ ಏನ್ ಮಾಡ್ತಾನೆ, ಲೆಟ್ ಅಸ್ ಟೇಕ್ ದಟ್ ವೆನ್ ಪಾತ್ ಡಿಫರೆನ್ಸಿಸ್ ಡೆಲ್ಟಾ ಎಕ್ಸ್ is say 1 lambda, the intensity at that condition is k. How they are going to design a problem? Sariga delta x 1 lambda kottidare, the path difference 1 lambda kottidare, intensity is k, some constant k, then what will be the intensity i dash unknown when
the path difference is say lambda by 4 ಅಂತ ಕೊಡ್ತಾರೆ. ಅರ್ಥ ಆಯ್ತು ಅಂತ ಇಟ್ಕೋತೇವೆ. ಲೆಟ್ ಅಸ್ ಅಂಡರ್ಸ್ಟ್ಯಾಂಡ್ ಒನ್ ಪ್ರಾಬ್ಲಮ್ ದಟ್ ಯು ವಿಲ್ ಗೆಟ್ ಇನ್ ದಿ ಎಂಟ್ರೆನ್ಸ್, ಐದರ್ ಇನ್ ನೀಟ್ ಪೇಪರ್ ಆರ್ ಕೆ ಸೆಟ್ ಪೇಪರ್, ಯಾವ್ದಾದ್ರು ಎಂಟ್ರೆನ್ಸ್ ಬರ್ಕೊಡಿ. ಈಗ ನಿಮ್ಗೆ ಚೆನ್ನಾಗಿ ಗೊತ್ತಾಗಬೇಕು, ಒನ್ ಲ್ಯಾಮ್ಡಾ ಇಂಟಗ್ರಲ್ ಮಲ್ಟಿಪಲ್ ಆಫ್ ಲ್ಯಾಮ್ಡಾ ಇದೆ ಅಂದ್ರೆ ದ ಫೇಸ್ ಡಿಫರೆನ್ಸ್ ಡೆಲ್ಟಾ ಆಫ್ ಫೈ ಶುಡ್ ಬಿ ಎಷ್ಟು ಇರಲೇಬೇಕು, ಫೈ ಬೈ ಟು ಇರಲೇಬೇಕು, ಫೈ ಇರ್ಬೇಕು. ಸಾರಿ, ಗೊತ್ತಾಗಲಿಲ್ಲ ಸರ್. 2π ಬೈ ಲ್ಯಾಮ್ಡಾ ಇಂಟು ಪಾರ್ಟ್ ಡಿಫರೆನ್ಸ್, 2π ಇರಬೇಕು. ಸಾರಿ, ಸೊ ಡೆಲ್ಟಾ ಫೈ ಅಂದ ತಕ್ಷಣ 2π ಬೈ ಲ್ಯಾಮ್ಡಾ ಇಂಟು ಡೆಲ್ಟಾ ಎಕ್ಸ್, ಹೌ ಮಚ್ ದೇ ಹ್ಯಾವ್ ಗಿವನ್, 1 ಲ್ಯಾಮ್ಡಾ. ಸೊ ಅಲ್ಲಿ 2π ಬಂತು ಅಂದ್ರೆ ನಮ್ಮ ಇಂಟೆನ್ಸಿಟಿ ಇದೇನಾಯ್ತು, ಮ್ಯಾಕ್ಸಿಮಮ್ ಇಂಟೆನ್ಸಿಟಿ ಬಂತು 2π/2 ಕಾಸ್ ಪೈ. ಫೈ ಜಾಗದಲ್ಲಿ ಪೈ 2π ಬರ್ಕೊಂಡ್ರೆ 2π ಬರ್ಕೊಂಡು 2π/2 ಪೈ ಆಯಿತು. ಕಾಸ್ ಪೈ ಇಸ್ -1 square 1. ಸೊ ಇಂಟೆನ್ಸಿಟಿ ಐ ಇಸ್ ಈಕ್ವಲ್ ಟು 4i₀ ದಟ್ ದೇ ಹ್ಯಾವ್ ಗಿವನ್ ಆಸ್ ಕೆ ನಾಟ್. ಅರ್ಥ ಮಾಡ್ಕೋಬೇಕಲ್ಲ, ಅದಕ್ಕೆ ಬರೀತಾ ಇರೋದು. ಸ್ವಲ್ಪ ಫಾಸ್ಟಾಗಿ ಬರೀಬೋದು. ಈಗ ಐಡಿಯಾ ಲ್ಯಾಂಡಾ ಬೈ 4 ಇದೆ ಅಂದ್ರೆ ಡೆಲ್ಟಾ ಫೈ ಇಸ್ ಈಕ್ವಲ್ ಟು 2π/λ ಇಂಟು ಎಷ್ಟು, ಲ್ಯಾಂಡಾ ಬೈ 4 ಬರ್ಕೋಬೇಕು ನೀವು. ಕ್ಯಾನ್ಸಲ್ ಆಯಿತು, ಎಷ್ಟಾಗುತ್ತೆ, 5/2 ಆಯಿತು. ಸರಿ ನೋಡ್ಕೊಳ್ಳಿ, ಡೆಲ್ಟಾ ಫೈ 5/2 ಆದರೆ ಇದು ಎಷ್ಟಾಯ್ತು, 5/2 ಅಂತೇಳಿ ಮತ್ತೆ 0 ಬರ್ಕೊಂಬಿಟ್ರಿ ಕಾಸ್ 90 ಅಂತೇಳಿ. ಸೊ ಐ ಡ್ಯಾಶ್ ವಿಲ್ ಬಿ ಇಸ್ ಈಕ್ವಲ್ ಟು 4i₀, 5 ಜಾಗದಲ್ಲಿ 5/2, 5/4 ಆಯಿತು. 5 ಜಾಗದಲ್ಲಿ 5/2 5/4 ಕಾಸ್ 45 ಇಸ್ 1/√2 whole square. ಬಟ್ ವಾಟ್ ಇಸ್ ಐ ನಾಟ್ ಹಿಯರ್, ಐ ನಾಟ್ ಇಸ್ ಕೆ. ಸೊ ಕೆ ಇಂಟು 1/√2 square ಬಟ್ 1/2. ಸೊ 4 ಆಪ್ಷನ್ ಅಲ್ಲಿ ಏನ್ ಚೂಸ್ ಮಾಡಬೇಕು, ಕೆ ಬೈ 2 ಅಂತ ಚೂಸ್ ಮಾಡ್ಬೇಕು. ಕೆಲವರು ಇದು ಕೆ ಕೊಟ್ಟಿದ್ದಾರೆ ಲ್ಯಾಂಡಾ ಬೈ ಕೆ ಬೈ 4, ಆಪ್ಷನ್ಸ್ ಮೇ ಬಿ ಲೈಕ್ ದಿಸ್, ಕೆ ಇರುತ್ತೆ ಕೆ ಬೈ 2 ಕೆ ಬೈ 4 4th ಆಪ್ಷನ್ ಇದು. ಸೊ 2k ಅಂತ ಏನೋ ಕೊಟ್ಟಿರ್ತಾರೆ. ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ಫೇಸ್ ಡಿಫ್ರೆನ್ಸ್ ಪಾರ್ಟ್ ಡಿಫ್ರೆನ್ಸ್ ಕೊಟ್ಟಿರ್ತಾರೆ, ಫೇಸ್ ಡಿಫ್ರೆನ್ಸ್ ಕಂಡು ಹಿಡ್ಕೋಬೇಕು. ಅಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಕೋಬೇಕಾದ್ರೆ ಡೆಲ್ಟಾ ಫೈ ಇಲ್ಲಿ 5 ಜಾಗದಲ್ಲಿ ಸಬ್ಸ್ಟಿಟ್ಯೂಟ್ ಮಾಡ್ಕೋಬೇಕು. ಓಕೆ, ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡು ಹಂಗೆ ಬೇಕಾದ್ರೆ ಇನ್ನೊಂದು ಇದೇ ರೀತಿ ಚೇಂಜ್ ಮಾಡ್ಬೋದಪ್ಪ. ಇದು 2λ ಕೊಟ್ಟಿದ್ರೆ ಸಾಗಿದ್ರು 2λ ಆಯಿತು, λ ಕ್ಯಾನ್ಸಲ್ ಆಯಿತು, ಎಷ್ಟಾಯಿತು 4π ಆಯಿತು. 4π ಈವನ್ ಮಲ್ಟಿಪಲ್ ಆಫ್ ಪೈ, 4π/2 2π ಮತ್ತು +1 ಬರುತ್ತೆ. ಐ ವಿಲ್ ಬಿ ಇಸ್ ಈಕ್ವಲ್ ಟು 4i₀ ದಟ್ ಈಸ್ ಈಕ್ವಲ್ ಟು ಕೆ. ಈವನ್ ಮಲ್ಟಿಪಲ್ ಕಣಪ್ಪ, ಈವನ್ ಮಲ್ಟಿಪಲ್ ಇದ್ರೆ ಫಾಸ್ಟ್ ಆಗಿ ಹೋಗ್ಬಿಡ್ಬೋದು. ಈಗ ನಾವು ಕೊಡ್ತಾರದ ಆಡ್ ಮಲ್ಟಿಪಲ್ ಕೊಡಲ್ಲ, ಬೇಕು ಅಂತ ಚೇಂಜ್ ಮಾಡ್ತಾನೆ. ಈಗ ನಾನು λ/4 ಬದಲು ಏನು ಮಾಡ್ತಾನೆ, 3λ/4 ಕೊಡ್ತಾನೆ, ಚೇಂಜ್ ಮಾಡ್ತಾ ಇದ್ದೀನಿ, ಬರ್ಕೊಂಡಿದ್ದೀರಾ. ಡೆಲ್ಟಾ ಫೈ ಕಂಡು ಹಿಡ್ಕೋಬೇಕು ವಿದ್ಯಾರ್ಥಿಗಳು, ಅಥವಾ ಇಲ್ಲೇ ಡೈರೆಕ್ಟಾಗಿ ಹೋಗ್ಬಿಡ್ಬೋದು. 3λ/4 ಇದೆಯಲ್ಲ, 3/4 ಇದು λ ಅಂದರೆ 2π ತಾನೆ, ಒಂದು ಕಂಪ್ಲೀಟ್ ವೇವಿಗೆ 2π, ಇಟ್ ಈಸ್ ನಥಿಂಗ್ ಬಟ್ λ. ಸೊ ಆಗಿದ್ದಾಗ ಇದು 2π ಆಗುತ್ತೆ, λ 2π ಆಯಿತು, ಕ್ಯಾನ್ಸಲ್ ಆಯಿತು, 3π/2 ಬಂತು. ಹಾಗಂತೇಳಿ 3π/2 ಅಂತೇಳಿ 0 ಬರೆಯಂಗಿಲ್ಲ, ಪೈ ಜಾಗದಲ್ಲಿ 3π/2 ಹಾಕಬೇಕು. ಗೊತ್ತಾಗ್ತಾ ಇದೆ, ಐ ಥಿಂಕ್ ಯು ಆರ್ ಫಾಲೋಯಿಂಗ್ ದಿ ಸ್ಟೂಡೆಂಟ್ಸ್. ಲ್ಯಾಂಡಾ ಜಾಗದಲ್ಲಿ 2π ಹಾಕೊಂಡ್ಬಿಡು. ಇಲ್ಲಿ ಕೂಡ ಅಷ್ಟೇ, 4π ಡೈರೆಕ್ಟ್ ಬರಿಬೋದು. ಇದು ಇಷ್ಟೆ ಅವಾಯ್ಡ್ ಮಾಡ್ಬೋದು, ಯು ಕ್ಯಾನ್ ಅವಾಯ್ಡ್ ದಿಸ್. ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಅದಕ್ಕೆ ಟೈಮ್ ಆಗ್ತಾ ಇದೆ. ಓಕೆ, ನಿಮ್ಗೆ ಅರ್ಥ ಆಗಲಿ ಅಂತ, ಲ್ಯಾಂಡಾ ಜಾಗದಲ್ಲಿ 2π ತೊಗೊಂಡ್ಬಿಟ್ರೆ 4π ಆಯ್ತು, 4π/2 2π, ಕಾಸ್ 2π ಇಸ್ +1 ಸ್ಕ್ವೇರ್ ಕನ್ಸ್ಟ್ರಕ್ಟ್ 4i₀ ಆಯ್ತು ಸರ್. ಡೆಲ್ಟಾ ಎಕ್ಸ್ 3λ/4 ಕೊಟ್ಟಿರ್ತಾರೆ
ಲ್ಯಾಮ್ಡಾ ಜಾಗದಲ್ಲಿ 2π, ಸಾರಿ ಎಷ್ಟು ಕೊಟ್ಟಿದ್ದಾರೆ, ಕರೆಕ್ಟ್ 2π ಅಪ್ಲೈ ಮಾಡಿ 3π/2 ಬಂತು. ಪೈ ಜಾಗದಲ್ಲಿ 3π/2 ಅಂದ್ರೆ 3π/4 ಆಯ್ತು. ಓಕೆ, ಐ ಇಸ್ ಈಕ್ವಲ್ ಟು ಐ ಡ್ಯಾಶ್ ಬರೀತಾ ಇದೆ 4i0. ಬರೀ ಹೇಳ್ಕೊಡ್ತೀನಿ, ನಿಧಾನ ಕೇಳ್ಕೊಡುತ್ತೆ. 4i0 ಅಂದ್ರೆ ಕೆ ಆಗುತ್ತೆ. ಪೈ ಜಾಗದಲ್ಲಿ 3π/2 ಕರೆಕ್ಟ್ ಇದೆ. ಕಾಸ್ 3π/4 ಆಗುತ್ತೆ. ಕಾಸ್ ಆಫ್ 3π/4 ಅಂದ್ರೆ 135. ಕಾಸ್ 135 ಅಂದ್ರೆ ಕಾಸ್ ಆಫ್ 180 π-π/4. ಕಾಸ್ ಆಫ್ π-π/4 ಕಾಸ್ π/4 ಆಗುತ್ತೆ, ಬಟ್ ವಿತ್ ನೆಗೆಟಿವ್ ಸೈನ್. ಸ್ಕ್ವೇರ್ ಇದೆ ಅದು. ಓಕೆ, ಸೊ ನಾವ್ ಯು ಗಾಟ್ ಐ ಸ್ಕ್ವೇರ್ ಇಸ್ ಈಕ್ವಲ್ ಟು ಸೇಮ್ ಟೈಪ್. ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. 3π/2, 3π/4, 3π/4 ಇಸ್ 135, ಅಥವಾ π-π/4 180 - θ ಮೈನಸ್ ಕಾಸ್ ಥೀಟ. ಕಾಸ್ 45 ಇಸ್ 1/√2. 1/√2 ಸ್ಕ್ವೇರ್ ಮಾಡ್ಕೊಳ್ತೀಯ. ಸೊ ಅಗೇನ್ ಯು ವಿಲ್ ಗೆಟ್ ಕೆ ಇಂಟು 1/2 ಆಯ್ತು. ಓಕೆ, ಐಡಿಯಾ ಈಸ್, ವೇ ಆಫ್ ಎಕ್ಸ್ಪ್ಲೇನಿಂಗ್ ದಿಸ್ ಪ್ರಾಬ್ಲಮ್ ಈಸ್, ಒನ್ಸ್ ದ ಪಾತ್ ಡಿಫರೆನ್ಸ್ ಈಸ್ ಚೇಂಜ್ಡ್, ಹೌ ಯು ಆರ್ ಗೋಯಿಂಗ್ ಟು ಕ್ಯಾಲ್ಕುಲೇಟ್ ದಿ ಇಂಟೆನ್ಸಿಟಿ. ಓಕೆ, ನೆಕ್ಸ್ಟ್ ಇನ್ ದ ಫಸ್ಟ್ ಇಯರ್ ಆಲ್ಸೋ ವಿ ಹ್ಯಾವ್ ಸೀನ್ ಸಮ್ ಪ್ರಾಬ್ಲಮ್ಸ್ ಇನ್ ಕ್ಯಾಲ್ಕುಲೇಟಿಂಗ್ ಇಂಟೆನ್ಸಿಟೀಸ್. ಇಲ್ಲಿ ಕಾಮನ್ ಆಗಿ ಜನರಲ್ ಫಾರ್ಮುಲಾದಲ್ಲಿ ಐ ಇಸ್ ಈಕ್ವಲ್ ಟು 4i0 ಕಾಸ್ ಸ್ಕ್ವೇರ್ π/2. ದಿಸ್ ಇಸ್ ವಿ ಹ್ಯಾವ್ ಡನ್ ನೀಟ್ಲಿ ಡಿಯರ್ ಸ್ಟೂಡೆಂಟ್ಸ್. ಬಿಸೈಡ್ಸ್ ದಿಸ್ ಐ ಹ್ಯಾವ್ ಗಿವನ್ ಆಲ್ ದೀಸ್ ಎಕ್ಸ್ಪ್ಲನೇಷನ್ ಬೈ ಟೇಕಿಂಗ್ ಸೇಮ್ ಆಂಪ್ಲಿಟ್ಯೂಡ್. ಆಂಪ್ಲಿಟ್ಯೂಡ್ ಈಸ್ ಸೇಮ್ ಹಿಯರ್. ಸಮ್ಟೈಮ್ಸ್ ಇಫ್ ಆಂಪ್ಲಿಟ್ಯೂಡ್ಸ್ ಆರ್ ಟೇಕನ್ ಆಸ್ ಎ ಅಂಡ್ ಬಿ, ದಟ್ ಈಸ್ ವೈ ಇಸ್ ಈಕ್ವಲ್ ಟು ಎ ಸೈನ್ ಒಮೆಗಾ ಟಿ ಅಂಡ್ ವೈ ಟು ಈಸ್ ಬಿ ಆಫ್ ಸೈನ್ ಒಮೆಗಾ ಟಿ ಪ್ಲಸ್ ಫೈ. ಐ ಆಮ್ ಜಂಪಿಂಗ್ ದ ಡೆರಿವೇಷನ್. ಬೇಕಿಲ್ಲ, ಫಸ್ಟ್ ಇಯರ್ ಕೂಡ ಹೇಳ್ಕೊಟ್ಟಿದೆ. ಸೊ ರಿಸಲ್ಟೆಂಟ್ ಆಂಪ್ಲಿಟ್ಯೂಡ್ ಇಸ್ ಗಿವನ್ ಬೈ ಸ್ಕ್ವೇರ್ ರೂಟ್ ಆಫ್ ಎ ಸ್ಕ್ವೇರ್ ಪ್ಲಸ್ ಬಿ ಸ್ಕ್ವೇರ್ ಪ್ಲಸ್ 2ab ಕಾಸ್ ಫೈ. ಇನ್ ದಿಸ್ ಮ್ಯಾಕ್ಸಿಮಮ್ ಆಂಪ್ಲಿಟ್ಯೂಡ್, ಇನ್ ದಿಸ್ ಫಾರ್ಮುಲಾ ಯು ಕ್ಯಾನ್ ಸೇ ಪುಟ್ ಕಾಸ್ ಫೈ ಇಸ್ ಈಕ್ವಲ್ ಟು ಪ್ಲಸ್ ಒನ್. ಪ್ಲಸ್ ಒನ್ ಕಾಸ್ ಫೈ ಪ್ಲಸ್ ಒನ್ ಹಾಕಿದ್ರೆ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಬರುತ್ತೆ, ರೂಟ್ ಕ್ಯಾನ್ಸಲ್ ಆಗುತ್ತೆ. ಮಿನಿಮಮ್ ಇಂಟೆನ್ಸಿಟಿ ಬೇಕಾದ್ರೆ ಕಾಸ್ ಫೈ ಇಸ್ ಈಕ್ವಲ್ ಟು ಮೈನಸ್ ಒನ್. ಆ ಮೈನಸ್ ಒನ್ ಹಾಕಿದ್ರೆ ಫಸ್ಟ್ ಆಯ್ತು ಕಣಪ್ಪ, ಕಾಸ್ ಫೈ ಪ್ಲಸ್ ಒನ್ ಅಂದ್ರೆ ನಮ್ಗೆ ಇಲ್ಲಿ ಈ ಒನ್ ಮಲ್ಟಿಪಲ್ ಆಫ್ ಫೈ ಆಲ್ರೆಡಿ ವಿ ಸ್ಟಡೀಡ್ ಅರ್ಲಿಯರ್. ಹಿಯರ್ ಐ ಮ್ಯಾಕ್ಸಿಮಾ ಇಸ್ ಈಕ್ವಲ್ ಟು ಪ್ರಪೋರ್ಷನಲ್ ಟು, ಸಾರಿ, ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್. Dear students, as we studied earlier, same, but sometimes if amplitudes are slightly different, if they have given, you must use this formula. Illa sir, idu idu constructive idu destructive bek nanage r minima put cos phi is equal to minus 1 ನೆಗೆಟಿವ್ ಬರಬೇಕು ಅಂತಂದ್ರೆ ನಮ್ಗೆ ಇಲ್ಲಿ ಆಡ್ ಮಲ್ಟಿಪಲ್ ಬೇಕು, ಪೈ ಬೇಕು, 3π ಬೇಕು, 5π ಆಸ್ ವಿ ಸ್ಟಡೀಡ್ ಅರ್ಲಿಯರ್. ಸೊ ದಿಸ್ ಆಡ್ ಮಲ್ಟಿಪಲ್ ಆಫ್ π 2n + 1 ಇಂಟು
here r minima ಇಲ್ಲಿ cos phi minus 1 ಆಗಿರೆ a square plus b square minus 2ab a minus b whole square under root ಇರುತ್ತೆ root square cancel ಆಯ್ತು ಇದು amplitude ಇದಕ್ಕೆ ನಮಗೆ intensity ಬೇಕು ಅಂದ್ರೆ I minima proportional to a minus b whole square again I am helping you sir if the amplitudes are same a equal to b ಕೊಟ್ಬಿಟ್ಟಿದ್ರೆ intensity ಏನಾಗ್ಬಿಡುತ್ತೆ zero ಆಗುತ್ತೆ ಇಲ್ಲಿ a equal to b ಕೊಟ್ರೆ ಎರಡು ಸೇಮ್ ಕೊಟ್ಟಿದ್ರೆ 2a ಆಗುತ್ತೆ when a equal to b a plus b a plus a 2a square proportional to 2a square then a square is what I naught you will get 4i naught 2 a whole square 4 a square a square is initial 4i naught you will get the same result as we explained here again I am telling you if slightly amplitudes are different go through this method ಒಂದ್ ಕಡೆ ಕಾಪಿ ಮಾಡ್ಕೊಳ್ಳಿ ಫಸ್ಟ್ ಇಯರ್ ಅಲ್ಲಿ ಮಾಡ್ಕೊಂಡಿದ್ದೀರಾ ಇದನ್ನ ಮತ್ತೆ ಇಲ್ಲಿ ಇಂಟರ್ಫರೆನ್ಸ್ ಕ್ಲಾಸ್ ಅಲ್ಲಿ ಹೇಳ್ಕೊಟ್ಟಿದ್ ಬರುತ್ತಪ್ಪ ರಿಪೀಟ್ ಆಗುತ್ತೆ ಅಂತ ಹೇಳಿದ್ವಿ ಅದನ್ನ ಬರಿತಾ ಇದೆ ಇಲ್ಲಿ ಏನ್ ಮಾಡಬಹುದು ನಮ್ಗೆ ಇಂಟೆನ್ಸಿಟಿ ಪ್ರಪೋರ್ಷನಲ್ ಟು ಎ ಸ್ಕ್ವೇರ್ ಐ ಒನ್ ಐ ಟು ಪ್ರಪೋರ್ಷನಲ್ ಟು ಬಿ ಸ್ಕ್ವೇರ್ ಎ ಪ್ರಪೋರ್ಷನಲ್ ಟು ರೂಟ್ ಐ ಒನ್ b proportional to root i2 idana squaring on both side maadkondre dear students what you will get now so that I get I is equal to a square i1 plus i2 plus 2 into root of i1 into i2 into cos phi don't by heart dear students by heart maadbedi idralle maximum beku maxima to minima ratio tagolappa anta kelidre yenagutte i1 plus i2 plus 2 into root of I1 plus I2 divided by I1 plus I2 minus this you will get which is as good as root I1 plus root I2 divided by this whole square a plus b whole square root I1 plus root I2 by intensity al kottaga idana svalpa rearrange maadkondre ಕೆಲವು ಸ್ಟೂಡೆಂಟ್ಸ್ ಪರ್ಫೆಕ್ಟ್ ಇದ್ದೀರಾ ತೊಂದರೆ ಮಾಡ್ಕೋಬೇಡಿ ಮಾಡ್ಕೊಂಡಿಲ್ಲ ಸರ್ ಮೆಮೊರೈಸ್ ಮಾಡ್ತಾ ಇದೀಪ್ಪ ಹೋಲ್ ಸ್ಕ್ವೇರ್ ಈಗ ರೂಟ್ ಐ ಒನ್ ಅಂದ್ರೆ ಏನದು ಎ ಆಂಪ್ಲಿಟ್ಯೂಡ್ ಕೊಟ್ಟಂಗೆ ಇದೇ ಪ್ರಾಬ್ಲಮ್ ಅನ್ನ ನಾವೇನ್ ಮಾಡ್ಬೋದು ಐ ಕ್ಯಾನ್ ರೈಟ್ ದಿಸ್ ಆಸ್ ಎ ಪ್ಲಸ್ ಬಿ ಬೈ ಎ ಮೈನಸ್ ಬಿ ಹೋಲ್ ಸ್ಕ್ವೇರ್ ಬರೀಬಹುದು where a is root of i1 b is root of i2 okay that is equal to the same is equal to root of alla so root alla root varalla sorry a by b plus 1 by amplitudes aste kottaga ee tara formula use maadi illa intensities kottidara andre ee tara use maadi which one you will get earlier the best you can solve small problem that you can work out from this ivattin class is to stop madana anta naale class alli matte continue madana anta bere type if a by b is equal to they may give as a 2 is to 1 a by b is 2 is to 1 they may ask what is the ratio of I maxima to I minima ant heli nalak options alli kelidre direct answer dear students what you can write a by b whole square a by b plus 1
that is 2 by 2 plus 1 by 2 by 2 minus 1 whole square, that is 9:1 ಅಂತ ಹೇಳಿ ಆಪ್ಷನ್ಸ್ ಅಲ್ಲಿ ಡೈರೆಕ್ಟ್ ಆಗಿ ಹುಡುಕ್ಬೋದು. ಅಥವಾ ಹಿಂಗೆ ಕೊಟ್ಟಿದ್ದಾರೆ ಸರ್, ರೇಷಿಯೋ ಆಫ್ ಟೂ ಇಂಟೆನ್ಸಿಟಿ ಆಫ್ ವೇವ್ಸ್ ಇಸ್ 9:4 ಕೊಟ್ಟಿದ್ದಾರೆ. ದೇ ಆರ್ ಆಸ್ಕಿಂಗ್ ಫಾರ್ ಐ ಮ್ಯಾಕ್ಸಿಮ ಟು ಐ ಮಿನಿಮ ಕೊಟ್ಟಿದ್ದಾರೆ, ಸಾರಿ ಕೇಳಿದ್ದಾರೆ. ಐ ಮ್ಯಾಕ್ಸಿಮ ಅಂದ್ರೆ ಬ್ರೈಟ್ ಇದು, ಐ ಮಿನಿಮ ಅಂದ್ರೆ ಡಾರ್ಕ್. ಕೇಳಿದ್ದಾರೆ ಸರ್ ಈಸಿಯಾಗಿ, ರೂಟ್ ರೂಟ್ ಆಫ್ ಐ ಒನ್ ಪ್ಲಸ್ ಐ ಟು, ಐ ಒನ್ ಬೈ ಟು ಪ್ಲಸ್ ಒನ್, ಇದರ ಸ್ಕ್ವೇರ್ ರೂಟ್ ತಗೊಂಡ್ರೆ ರೂಟ್ 9/4 ಪ್ಲಸ್ ಒನ್, ರೂಟ್ 9/4 ಮೈನಸ್ ಒನ್, ಟೈಮ್ ವೇಸ್ಟ್ ಆಗ್ಬೋದು ಅಂತ. ಕೆಲವು ಫಾಸ್ಟ್ ಬರೆದು ಬಿಡಿ. ರೂಟ್ ಆಫ್ 9/4 ಈಸ್ ವಾಟ್? 3/2 ಪ್ಲಸ್ ಒನ್. 3/2 ಪ್ಲಸ್ ಒನ್ ಈಸ್ 5/2. 3/2 ಮೈನಸ್ ಒನ್ ಈಸ್ 1/2 ಹೋಲ್ ಸ್ಕ್ವೇರ್. 2 ಟು ಕ್ಯಾನ್ಸಲ್, 25/1. 25:1 ಅಂತೇಳಿ ವಿದ್ಯಾರ್ಥಿಗಳೇ, ಇದು ಮೆಮೊರೈಸ್ ಮಾಡಿದ್ದೀನಿ. ಫಸ್ಟ್ ಇಯರಲ್ಲಿ ಕೂಡ ನಿಮಗೆ ಬೀಟ್ಸ್ ಚಾಪ್ಟರ್ ಮಾಡಬೇಕಾದ್ರೆ ಸ್ವಲ್ಪ ಹೇಳ್ಕೊಟ್ಟಿದ್ದೆ. ಇಂಟರ್ಫರೆನ್ಸ್ ಅಲ್ಲಿ ಕೂಡ ಬರುತ್ತೆ, ದಟ್ ಈಸ್ ಬೀಟ್ಸ್ ಈಸ್ ದ ಇಂಟರ್ಫರೆನ್ಸ್ ಫಿನಾಮಿನಾ. ಅಗೇನ್ ಇನ್ ಕೇಸ್ ಆಫ್ ಲೈಟ್ ಆಲ್ಸೋ ಯು ಕ್ಯಾನ್ ಸಿ ದ ಸೇಮ್ ಫಿನಾಮಿನಾ ಆಫ್ ಇಂಟರ್ಫರೆನ್ಸ್. ಓಕೆ, ಥ್ಯಾಂಕ್ ಯು, ಟೇಕ್ ಕೇರ್, ಲೆಟ್ ಅಸ್ ಕಂಟಿನ್ಯೂ ಫ್ರಮ್ ದ ನೆಕ್ಸ್ಟ್ ಕ್ಲಾಸ್.